ಟೋಟಲ್ ಕನ್ನಡ ಯೂಟ್ಯೂಬ್ ಚಾನಲ್ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಾಡು ಕಂಡ ರಾಜ್ಕುಮಾರ್ ಸರಣಿಯ ಅಪವಾದದ ಸುಳಿಯಲ್ಲಿ ಅಣ್ಣವರು ಸಂಚಿಕೆಯ ಮುಂದುವರೆದ ಭಾಗಕ್ಕೆ ನಿಮಗೆ ಸ್ವಾಗತ. ರಾಜ್ಕುಮಾರ್ ಅವರು ಕನ್ನಡಕ್ಕೆ ಏನು ಮಾಡಿದ್ದಾರೆ ಅನ್ನುವವರಿಗೆ ಕೆಲವು ಉತ್ತರಗಳನ್ನು ನಮ್ಮ ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ದೀರಿ. ರಾಜ್ಕುಮಾರ್ ಅವರು ಕನ್ನಡಕ್ಕೆ ಒಂದು ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡನ್ನು ತಂದಿದ್ದಾರೆ. ಕನ್ನಡಕ್ಕೆ ಯಾರೂ ತರದೇ ಇರುವಂತಹ ಒಂದು ಕೆಂಟುಕಿ ಕರ್ನಲ್ ಪ್ರಶಸ್ತಿಯನ್ನು ತಂದಿದ್ದಾರೆ. ಅನೇಕರು ತಂದಿರುವಂತಹ ಒಂದು ರಾಷ್ಟ್ರದ ಅತ್ಯುನ್ನತವಾದ ಒಂದು ಪ್ರಶಸ್ತಿ ಪದ್ಮಭೂಷಣ, ಅದನ್ನು ಕೂಡ ತಂದಿದ್ದಾರೆ. ಅದಲ್ಲದೆ ಗಾಯಕರಾಗಿ ಒಂದು ರಾಷ್ಟ್ರ ಪ್ರಶಸ್ತಿಯನ್ನು ತಂದಿದ್ದಾರೆ. ಇವೆಲ್ಲವೂ ಕನ್ನಡಿಗರಿಗೆ ಹೆಮ್ಮೆ ತರುವಂಥ ವಿಚಾರಗಳು. ಈ ಪ್ರಶಸ್ತಿಗಳಿಗಾಗಿ ರಾಜ್ಕುಮಾರ್ ಅವರು ಯಾವತ್ತೂ ಚಿತ್ರಗಳನ್ನು ಮಾಡಿದವರಲ್ಲ, ಪ್ರಶಸ್ತಿಗಳು ಅವರನ್ನು ಹುಡ್ಕೊಂಡು ಬಂದವು ಅಷ್ಟೇ. ಹಾಗೆ ನೋಡಿದರೆ ರಾಜ್ಕುಮಾರ್ ಅವರಿಗೆ ಅಭಿನಯಕ್ಕೆ ನಾಯಕರಾಗಿ ಕೂಡ ರಾಷ್ಟ್ರ ಪ್ರಶಸ್ತಿ ಸಿಕ್ಕಬೇಕಾಗಿತ್ತು. ಆದರೆ ಅದಕ್ಕೆ ನಾನಾ ವಿಧವಾದ ಕ್ರೈಟೀರಿಯಾಗಳಿರ್ತವೆ, ಯಾವ್ಯಾವುದೋ ಲಾಬಿಗಳಿರ್ತವೆ. ರಾಜ್ಕುಮಾರ್ ಯಾವತ್ತೂ ಪ್ರಶಸ್ತಿಗಳಿಗಾಗಿ ಲಾಬಿ ಮಾಡಿದವರಲ್ಲ. ಒಂದು ಕನ್ನಡದಲ್ಲಿ ಒಂದು ಮಾತು ಹೇಳ್ತಾರೆ, ಒಬ್ಬ ವ್ಯಕ್ತಿಗೆ ಪ್ರಶಸ್ತಿ ಕೊಡುವ ಮೂಲಕ ಆ ಪ್ರಶಸ್ತಿ ತನ್ನ ಗೌರವವನ್ನು ಹೆಚ್ಚಿಸ್ಕೋಬೇಕಂತೆ. ಪ್ರಶಸ್ತಿ ಪಡೆಯೋ ಮೂಲಕ ಆ ವ್ಯಕ್ತಿಯ ಗೌರವ ಹೆಚ್ಚಾಗೋದಲ್ಲ, ಆ ಪ್ರಶಸ್ತಿಗಿಂತಲೂ ವ್ಯಕ್ತಿ ದೊಡ್ಡವನಾಗಿರಬೇಕು ಅಂತ. ರಾಜ್ಕುಮಾರ್ ಅವರು ಅಂಥ ವ್ಯಕ್ತಿಯಾಗಿದ್ದರು. ನೋಡಿ, ರಿಕ್ಷಾಕಾರನ್ ಅನ್ನುವ ಒಂದು ಚಿತ್ರಕ್ಕೆ ಎಂ ಜಿ ಆರ್ ಅವರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ, ರಾಷ್ಟ್ರದ ಅತ್ಯುನ್ನತವಾದ ಪ್ರಶಸ್ತಿ ಸಿಗುತ್ತೆ. ಅದಕ್ಕೆ ಕಾರಣ ಆವತ್ತು ಕೇಂದ್ರ ಸರ್ಕಾರಕ್ಕೆ ತಮಿಳರನ್ನು ಓಲೈಸುವಂಥ ಒಂದು ಅಗತ್ಯ ಇರುತ್ತೆ, ಅದಕ್ಕಾಗಿ ಆ ಪ್ರಶಸ್ತಿ ಅವರಿಗೆ ಸಂದಾಯವಾಗುತ್ತೆ. ಇದು ಓಪನ್ ಸೀಕ್ರೆಟ್, ಇದರ ಬಗ್ಗೆ ಏನು ಮುಚ್ಚುಮರೆ ಇಲ್ಲ. ನೀವು ರಿಕ್ಷಾಕಾರನ ಚಿತ್ರವನ್ನು ಇವತ್ತೂ ನೆಟ್ನಲ್ಲಿ ಸಿಗುತ್ತೆ ನೋಡ್ಬೋದು. ಆ ಚಿತ್ರವನ್ನು ನೋಡಿ, ರಾಜ್ಕುಮಾರ್ ಅವರ ಚಿತ್ರಗಳನ್ನು ನೋಡಿ, ಅದನ್ನೇ ಏನಾದರೂ ಮಾದರಿಯಾಗಿ ಇಟ್ಕೊಂಡು ಪ್ರಶಸ್ತಿ ಕೊಡೋದಾದರೆ ರಾಜ್ಕುಮಾರ್ ಅವರಿಗೆ ಇಷ್ಟೊತ್ತಿಗೆ 10-20 ರಾಷ್ಟ್ರ ಪ್ರಶಸ್ತಿಗಳು ಬರಬೇಕಾಗಿತ್ತು, ಇದರಲ್ಲಿ ಸಂದೇಹವೇ ಇಲ್ಲ. ಬೇಡ್ರ ಕಣ್ಣಪ್ಪ ಚಿತ್ರಕ್ಕೆ ಯಾವ ಕಲಾವಿದನನ್ನು ಆಯ್ಕೆ ಮಾಡ್ಕೋಬೇಕು ಅಂತ AVM ಪ್ರೊಡಕ್ಷನ್ಸ್ನವರು, ನಿರ್ದೇಶಕರಾದಂಥ HLN ಸಿಂಹ ಅವರು, ಇವರೆಲ್ಲರೂ ಒಂದು ಚರ್ಚೆಯನ್ನು ನಡೆಸ್ತಾ ಇರ್ತಾರೆ. ಆಗ ಹಲವಾರು ಹೆಸರುಗಳು ಅವರ ಪಟ್ಟಿಯಲ್ಲಿರುತ್ತೆ. ಕೊನೆಗೆ ವಿಜಯಲಕ್ಷ್ಮಿ ರಾಜ್ಕುಮಾರ್ ಅವರ ಕೊರಳಿಗೆ ಹಾರವನ್ನು ಹಾಕ್ತಾಳೆ. ಅದು ಕನ್ನಡಿಗರ ಪುಣ್ಯ, ಕನ್ನಡ ಚಿತ್ರರಂಗಕ್ಕೆ ಒಂದು ಸ್ಥಿರತೆ ದೊರಕುತ್ತೆ. ಆದರೆ ಕೆಲವು ವರ್ಷಗಳ ಹಿಂದೆ ನನ್ನ ಹತ್ರ ಮಾತಾಡುವಾಗ ಒಬ್ಬ ವ್ಯಕ್ತಿ ಹೇಳಿದ್ರು, ನಿಮಗೆ ಗೊತ್ತೇನ್ರಿ, ಬೇಡ್ರ ಕಣ್ಣಪ್ಪ ಚಿತ್ರದಲ್ಲಿ ಬೇಡ್ರ ಕಣ್ಣಪ್ಪನ ಪಾತ್ರಕ್ಕೆ ಎಲಿವಾಳ ಸಿದ್ದಯ್ಯ ಸ್ವಾಮಿಯವರು ಆಯ್ಕೆಯಾಗಬೇಕಾಗಿತ್ತು, ಅವರೇನಾದ್ರು ಆಯ್ಕೆಯಾಗಿದ್ದರೆ ಇವತ್ತು ರಾಜ್ಕುಮಾರ್ ಅವರು ಎಲ್ಲಿರ್ತಿದ್ರು? ಇದು ಅವರ ಪ್ರಶ್ನೆ. ನಾನು ಆಗಲೇ ಹೇಳಿದ ಹಾಗೆ ಇಂಥ ಪ್ರಶ್ನೆಗಳನ್ನು ಕೆಲವರು ಎಸಿತಾನೇ ಇರ್ತಾರೆ. ಎಲಿವಾಳ ಸಿದ್ದಯ್ಯ ಸ್ವಾಮಿಯವರು ಉತ್ತರ ಕರ್ನಾಟಕದ ಕಡೆಯ ಒಬ್ಬ ರಂಗಭೂಮಿ ಕಲಾವಿದರು, ಕನ್ನಡ ಚಿತ್ರಗಳಲ್ಲೂ ಅಭಿನಯಿಸಿದ್ದಾರೆ. ರಾಜ್ಕುಮಾರ್ ಅವರ ಜೊತೆಗೇ ಕೃಷ್ಣ ಗಾರುಡಿ, ಓಹಿಲೇಶ್ವರ ಈ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ, ತುಂಬ ಒಳ್ಳೆಯ ಕಲಾವಿದರು. ಆದರೆ ಬೇಡ್ರ ಕಣ್ಣಪ್ಪ ಚಿತ್ರಕ್ಕೆ ರಾಜ್ಕುಮಾರ್ ಆಯ್ಕೆಯಾಗಿದ್ದು ರಾಜ್ಕುಮಾರ್ ಅವರಿಂದಾಗಿ ಅಲ್ಲ, ಅದು HLN ಸಿಂಹ ಅವರಿಂದಾಗಿ. ಒಂದು ಚಿತ್ರದ ಕ್ಯಾಪ್ಟನ್ ಅಂದರೆ ಅದರ ನಿರ್ದೇಶಕರು HLN ಸಿಂಹ ಅವರು. ಅನೇಕ ವ್ಯಕ್ತಿಗಳನ್ನು ಇಟ್ಕೊಂಡು ಯಾರಿಗೆ ಈ ಪಾತ್ರವನ್ನು ಕೊಡಬೇಕು ಅಂತ ಯೋಚನೆ ಮಾಡಿದಾಗ ರಾಜ್ಕುಮಾರ್ ಅವರಿಗೆ ಕೊಡಬೇಕು ಅಂತ ಅವರು ತೀರ್ಮಾನ ಮಾಡ್ತಾರೆ, ಕೊಡ್ತಾರೆ. ಇದರಲ್ಲಿ ರಾಜ್ಕುಮಾರ್ ಅವರ ತಪ್ಪೇನಿದೆ ಸ್ವಾಮಿ? ನೋಡಿ, ಈ ಬೇಡ್ರ ಕಣ್ಣಪ್ಪ ಚಿತ್ರದ ನಾಯಕನ ಆಯ್ಕೆಯ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರ ಮೂಗಿನ ಪ್ರಸ್ತಾಪ ಕೂಡ ಬರುತ್ತೆ. ಇವತ್ತಿನ ಕಾಲದಲ್ಲಾಗಿದ್ದರೆ ಬಾಡಿ ಶೇಮಿಂಗ್ ಈ ಥರದ್ದನ್ನೆಲ್ಲ ಮಾತಾಡಬಾರ್ದು ಅಂತ ನಮ್ಮ ಯುವಜನರು ಇವತ್ತು ನಮಗೆ ಬುದ್ಧಿ ಹೇಳ್ತಾರೆ. ಅವತ್ತಿನ ಕಾಲದಲ್ಲಿ ಹಾಗೆಲ್ಲ ಇರಲಿಲ್ಲ, ಇದನ್ನು ಕೂಡ ಮಾತಾಡ್ತಾರೆ. ಆದರೆ ಮುಂದೆ ರಾಜ್ಕುಮಾರ್ ಅವರು ಯಾವ ರೀತಿಯಲ್ಲಿ ಬೆಳೆದರು ಅಂದರೆ, ಅವರೊಬ್ಬ ಗಂಧರ್ವರ ಹಾಗೆ ಇದ್ದಾರೆ. ಅವರನ್ನು ಕನ್ನಡ ಚಿತ್ರರಂಗ ಒಪ್ಕೊಂಡಿದೆ. ಅವರ ಶರೀರ, ಅವರ ಶಾರೀರ, ಅವರ ಭಾಷೆ, ಅವರ ಮಧುರ ಕಂಠ, ಅವರ ಆಂಗಿಕ ಭಾಷೆ, ಇವೆಲ್ಲವನ್ನೂ ಕನ್ನಡ ಚಿತ್ರರಂಗ ಒಪ್ಕೊಂಡಿದೆ. ಹಾಗಾಗಿ ಈ ವಾದದಲ್ಲಿ ಏನೋ ಒಂದು ರೀತಿಯ ಕುತ್ಸಿತ ಮನೋಭಾವ ಇತ್ತೇ ಹೊರತು ಯಾವುದೇ ಒಂದು ತಾರ್ಕಿಕವಾದ ಒಂದು ಅಂಶ ಇರಲಿಲ್ಲ ಅನ್ನೋದು ನಮಗೆ ಮನದಟ್ಟಾಗುತ್ತೆ. ನಮ್ಮ ಹಿಂದಿನ ಸಂಚಿಕೆಗಳಲ್ಲಿ ವೀಕ್ಷಕರು ಕೆಲವು ಪ್ರಶ್ನೆಗಳನ್ನು ಎತ್ತಿದ್ದಾರೆ ಅಂತ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಅದರಲ್ಲಿ ಮುಖ್ಯವಾಗಿ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಒಂದು ಕಾಲಘಟ್ಟದ ನಂತರ ಅನೇಕ ಕಲಾವಿದರು ಅಭಿನಯಿಸಲಿಲ್ಲ, ಇದಕ್ಕೆ ಏನು ಕಾರಣ ನಿಮಗೆ ಗೊತ್ತಿದ್ದರೆ ಹೇಳಿ ಅಂತ ಕೇಳ್ಕೊಂಡಿದ್ದಾರೆ. ಇದನ್ನು ಕೂಡ, ಈ ಪ್ರಶ್ನೆಗೆ ಕೂಡ ಉತ್ತರವನ್ನು ಕೊಡೋದು ನಮ್ಮ ಬಾಧ್ಯತೆ ಅಂತ ತಿಳ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಇವತ್ತು
ದೊರೆ ಭಗವಾನ್ ಜೋಡಿಯ ಭಗವಾನ್ ಅವರಿದ್ದಾರಲ್ಲ, ಅವರು ಕನ್ನಡ ಚಿತ್ರರಂಗದ ಒಬ್ಬ ದೊಡ್ಡ ನಿರ್ದೇಶಕರು, ಬುದ್ಧಿವಂತರು, ವಿಚಾರವಂತರು, ಸತ್ಯವಂತರು. ಹಾಗಾಗಿ ಅವ್ರ ಮಾತಿಗೆ ನಾವೆಲ್ಲರೂ ಬೆಲೆ ಕೊಡ್ತೀವಿ. ಅವರೇ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ, ಅವರ ನಾದಮಯ ಹಾಡನ್ನು ಯಾವ ರೀತಿ ಚಿತ್ರಿಸಬೇಕು ಅಂತ ಗೊಂದಲದಲ್ಲಿದ್ದಾಗ ರಾಜ್ಕುಮಾರ್ ಅವರೇ ಅದಕ್ಕೊಂದು ಮಾರ್ಗದರ್ಶನ ನೀಡಿದ್ರು. ಅಂಥ ಒಂದು ವಿಷನ್ ರಾಜ್ಕುಮಾರ್ ಅವರಿಗಿತ್ತು. ಆದರೆ ಅವರು ಯಾವತ್ತೂ ಬೇರೆ ಯಾವುದೇ ಕೆಲಸದಲ್ಲಿ ಹಸ್ತಕ್ಷೇಪ ಮಾಡಲಿಲ್ಲ. ನಾನೊಬ್ಬ ಕಲಾವಿದ, ನಟ, ನಾನು ಬರೀ ಅಭಿನಯವನ್ನು ಮಾತ್ರ ಮಾಡ್ತೇನೆ ಅಂತ ಹೇಳಿದ್ರು ಅಂತ. ಅಂದರೆ ರಾಜ್ಕುಮಾರ್ ಅವರು ಯಾವುದೇ ಚಿತ್ರದಲ್ಲಿ ಯಾವುದೇ ಹಸ್ತಕ್ಷೇಪ ಮಾಡ್ತಾ ಇರಲಿಲ್ಲ. ಕಲಾವಿದರಾಗಲಿ, ತಂತ್ರಜ್ಞರಾಗಲಿ, ನಾಯಕಿ ಆಯ್ಕೆಯಾಗಲಿ, ಯಾವುದನ್ನೇ ಆಗಲಿ ಅದನ್ನು ನಿರ್ಮಾಪಕರು ನಿರ್ದೇಶಕರು ಮಾಡಬೇಕು. ಅದಕ್ಕೆ ರಾಜ್ಕುಮಾರ್ ಯಾಕೆ ತಲೆ ಹಾಕ್ತಾರೆ? ಆದರೆ ನಮ್ಮಲ್ಲಿ ಏನಾಗಿದೆ ಅಂದರೆ, ನಾವು ರಾಜ್ಕುಮಾರ್ ಅವ್ರನ್ನ ಬಹಳ ದೊಡ್ಡ ವ್ಯಕ್ತಿ ಅಂತ ಅವ್ರನ್ನ ಎತ್ತರದ ಸ್ಥಾನದಲ್ಲಿ ಕೂರಿಸಿರೋದ್ರಿಂದ ಯಾವುದೇ ಒಂದು ಸಮಸ್ಯೆ ಬಂದಾಗ ರಾಜ್ಕುಮಾರ್ ಅವರು ಇದಕ್ಕೆ ಉತ್ತರ ಕೊಡಬೇಕಾಗಿತ್ತು, ಅವರು ಇದನ್ನು ಪರಿಹರಿಸಬೇಕಾಗಿತ್ತು. ಇದು ನಮ್ಮ ಒಂದು ತಳಮಳ ಅಷ್ಟೇ. ಆದರೆ ರಾಜ್ಕುಮಾರ್ ಅವರ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಿದಾಗ, ಪಾಪ ಆ ಮನುಷ್ಯ ತನ್ನ ಪಾಡಿಗೆ ತಾನು ಅಭಿನಯವನ್ನು ಒಂದು ತಪಸ್ಸಿನ ಹಾಗೆ ಮಾಡ್ತಾ ಇರುವಾಗ ಬೇರೆ ಯಾವುದೋ ವಿವಾದವನ್ನು ಯಾಕೆ ಮೈ ಮೇಲೆ ಹಾಕ್ಕೊಳಕ್ಕೆ ಬರ್ತಾರೆ ಅವರು? ನೋಡಿ, ಗಂಧದ ಗುಡಿ ಚಿತ್ರದ ಸಂದರ್ಭದಲ್ಲಿ ಅನೇಕ ವಿವಾದಗಳು ಹುಟ್ಕೊಂಡಿದ್ದಾವೆ. ಆ ಒಂದು ಕೋವಿಯ ಪ್ರಸಂಗ, ಅದಕ್ಕೆ ಆ ಚಿತ್ರದ ಸಂಬಂಧಪಟ್ಟವರೆಲ್ಲರೂ ಉತ್ತರವನ್ನು ಕೊಟ್ಟಿದ್ದಾರೆ. ಆ ವಿಚಾರವನ್ನು ನಾವಿಲ್ಲಿ ಪ್ರಸ್ತಾಪ ಮಾಡ್ತಾ ಇಲ್ಲ. ಆದರೆ ಅಲ್ಲಿ ಒಂದು ನಾಯಕ ಹಾಗೂ ಪ್ರತಿನಾಯಕ ಅಂದರೆ ವಿಲನ್ ಇಬ್ಬರು ಎದುರಾಗುವ ಒಂದು ಸಂದರ್ಭದಲ್ಲಿ ರಾಜ್ಕುಮಾರ್ ಅವರು ಕೈಯಲ್ಲಿ ಒಂದು ಹಾವನ್ನು ಹಿಡ್ಕೊಂಡು ಒಂದು ಡೈಲಾಗ್ ಹೇಳ್ತಾರೆ. ಅದನ್ನು ಇವರು ಬೇಕು ಅಂತಲೇ ಆ ಚಿತ್ರದಲ್ಲಿ ಸೇರಿಸಿದ್ದಾರೆ, ಹಾಗೆ ಹೀಗೆ ಅಂತ ಒಂದು ಅಪಪ್ರಚಾರ ನಡೀತು. ಎಷ್ಟು ಹಾಸ್ಯಾಸ್ಪದ ಇದು ಅಂದರೆ, ವಿರೋಧಿಗಳು ಹೇಳಿದ್ದೇನು ಅಂದರೆ, ವಿಷ್ಣುವರ್ಧನ್ ಒಬ್ಬ ಪ್ರವರ್ಧಮಾನಕ್ಕೆ ಬರುತ್ತಿರುವ ನಾಯಕ, ಅವರನ್ನು ತುಳಿಬೇಕು ಅಂತ ರಾಜ್ಕುಮಾರ್ ಅವರ ಬಾಯಲ್ಲಿ ಇಂಥ ಡೈಲಾಗ್ ಹೇಳಿಸಲಾಗಿದೆ ಅಂತಂದರು. ಎಷ್ಟು ಹಾಸ್ಯಾಸ್ಪದ ಅನಿಸುತ್ತೆ ಇದು ಅಂದರೆ, ನೋಡಿ, ರಾಜ್ಕುಮಾರ್ ಅವರಿಗೆ ಅದು 150ನೇ ಚಿತ್ರ ಅಂದರೆ, ಒಂದು ಯುಗಕ್ಕೆ 4 ಪಾದಗಳಿರ್ತವೆ, ಪ್ರಥಮ ಪಾದ, ದ್ವಿತೀಯ ಪಾದ, ಹೀಗೆ ಕಲಿಯುಗಕ್ಕೂ 4 ಪಾದ ಇದೆ, ನಾವೀಗ ಪ್ರಥಮ ಪಾದದಲ್ಲಿದ್ದೀವಿ. ಹಾಗೆ ರಾಜ್ಕುಮಾರ್ ಅವರ ಚಿತ್ರ ಜೀವನವನ್ನು ನಾವು ಅಳೆಯೋದಾದರೆ, ಅವರು ಆಗಲೇ 3ನೇ ಪಾದ ಮುಗಿಸಿ 4ನೇ ಪಾದಕ್ಕೆ ಕಾಲಿಟ್ಟಿದ್ದರು. ಅಂಥ ಸಂದರ್ಭದಲ್ಲಿ 150 ಚಿತ್ರಗಳ ನಟ, ತಾನು ಬೇಕಾದ ಪಾತ್ರಗಳನ್ನೆಲ್ಲ ಅಭಿನಯಿಸಿರುವಂಥ ಒಬ್ಬರು ಕಲಾವಿದರು, ಕೇವಲ 4 ಚಿತ್ರಗಳಲ್ಲಿ ಅಭಿನಯಿಸಿದಂಥ ಒಬ್ಬ ಯುವ ಕಲಾವಿದನನ್ನು ಇವನು ನನಗೆ ಪ್ರತಿಸ್ಪರ್ಧಿ ಆಗ್ತಾನೆ ಅಂತ ತಿಳ್ಕೊಂಡು ಆ ಡೈಲಾಗನ್ನು ಸೇರಿಸಿದ್ದಾರೆ ಅಂತ ಹೇಳಿದ್ರೆ, ಇದಕ್ಕಿಂತ ಹಾಸ್ಯಾಸ್ಪದವಾದ ಏನಾದರೂ ಒಂದು ವಿಚಾರ ಇದೆಯಾ ಹೇಳಿ ಸ್ವಾಮಿ? ಇನ್ನು ಇದೇ ಚಿತ್ರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಕುಮಾರ್ ಅವರ ಸ್ವಭಾವದ ಬಗ್ಗೆ ಒಂದು ಕಥೆ ಇದೆ. ಇದು ನಡೆದಿದ್ದು 1969 ಈ ಗಂಧದ ಗುಡಿ ಚಿತ್ರ ಬಿಡುಗಡೆಯಾಗುವವರೆಗೆ ಇದರ ಪ್ರಸ್ತಾಪ ಇದೆ. ಯಾಕೆಂದರೆ ಮಣ್ಣಿನ ಮಗ ಚಿತ್ರದ ಖಳನಟರು ಈಶ್ ಅಂತ, ಅವರು ಮಣ್ಣಿನ ಮಗ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ ಎಂ ಪಿ ಶಂಕರ್ ಅವರಿಗೆ ಒಂದು ಕಥೆಯನ್ನು ಹೇಳಿದ್ರಂತೆ. ಅದನ್ನು ನಾನು ತಮಿಳಿನಲ್ಲಿ ಜೈಶಂಕರ್ ಅವ್ರನ್ನ ನಾಯಕರನ್ನು ಹಾಕ್ಕೊಂಡು ಪಿಕ್ಚರ್ ತೆಗಿತಾ ಇದ್ದೀನಿ, ಸಂದನಕ್ಕಾಡು ಅಂತ ಅದರ ಹೆಸರು ಅಂತ ಹೇಳಿದ್ರಂತೆ. ಇದು ನಮಗೆ ತಿಳಿದಿದ್ದು ಯಾವಾಗ ಅಂದರೆ, ಗಂಧದ ಗುಡಿ ಸೆಟ್ಟೇರಿದಾಗ ಈಶ್ ಅವರು, ಇದು ನನ್ನ ಕಥೆ, ಇದನ್ನು ಎಂ ಪಿ ಶಂಕರ್ ಅವರು ನನ್ನಿಂದ ಕದ್ದು ಕನ್ನಡದಲ್ಲಿ ಚಿತ್ರ ಮಾಡ್ತಾ ಇದ್ದಾರೆ ಅಂತ ಒಂದು ವಿವಾದವನ್ನು ಹುಟ್ಟುಹಾಕಿದಾಗ ಎಲ್ರಿಗೂ ಇದು ಅರಿವಿಗೆ ಬಂದದ್ದು. ನೋಡಿ, 1969 5 ಕಾಲ ಏನು ಮಾಡ್ತಾಯಿದ್ರು ಈಶ್ ಅವರು? ಚಿತ್ರ ತೆಗೆಯೋದಾದರೆ ತೆಗಿಬೇಕಿತ್ತಲ್ವ? ಅವತ್ತು ಹೇಳಿದ ಕಥೆಯನ್ನು ಎಂ ಪಿ ಶಂಕರ್ ಅವರು ಬಂದು ಕತೆ ಮಾಡಿ ಚಿತ್ರ ತೆಗಿತಾ ಇದ್ದಾರೆ ಅಂತ ಹೇಳಿ, ಆ ವಿಚಾರವಾಗಿ ರಾಜ್ಕುಮಾರ್ ಅವ್ರ ಹತ್ರನೂ ಹೋಗಿ ಈ ವಿವಾದವನ್ನು ನೀವು ಬಗೆಹರಿಸಬೇಕು ಅಂತ ಹೇಳ್ತಾರೆ, ಹೇಳಿದ್ದಾರೆ ಅಂತ ಸುದ್ದಿ. ಅದಕ್ಕೆ ರಾಜ್ಕುಮಾರ್ ಹೇಳಿದ್ರಂತೆ, ನೋಡಿ, ನಾನು ಚಿತ್ರದಲ್ಲಿ ಒಬ್ಬ ಕಲಾವಿದ, ನನಗೆ ನಿರ್ಮಾಪಕರು ನಿರ್ದೇಶಕರು ಬಂದು ಇಂಥ ಚಿತ್ರದಲ್ಲಿ ಮಾಡಿ ಅಂತ ಹೇಳಿದಾಗ ನನಗೆ ಕತೆ ಇಷ್ಟವಾದರೆ ನಾನು ಆ ಚಿತ್ರದಲ್ಲೇ ಅಭಿನಯಿಸ್ತೀನಿ, ಅದಕ್ಕೆ ನಾನು ಸಂಭಾವನೆಯನ್ನು ತಗೊಳ್ತೀನಿ, ನನ್ನ ಜವಾಬ್ದಾರಿ ಇಷ್ಟೇ. ಆ ಚಿತ್ರಕ್ಕೆ ಸಂಬಂಧಪಟ್ಟ ಹಾಗೆ, ಕತೆಗೆ ಸಂಬಂಧಪಟ್ಟ ಹಾಗೆ ಬೇರೆ ಯಾವುದೇ ವಿವಾದಗಳಿದ್ದರೂ ಅದಕ್ಕೆ ಕೋರ್ಟು ಕಚೇರಿ ಇದೆ, ಅವ್ರ ಹತ್ರನೇ ನೀವು ನೇರವಾಗಿ ಮಾತಾಡ್ಬೋದು, ಹೀಗೆ ಬಗೆಹರಿಸ್ಕೊಳ್ಬೇಕೆ ಹೊರತು ನನ್ನ ಹತ್ರ ಬಂದು ಹೇಳಬಾರ್ದು ಅಂತ ಹೇಳ್ತಾರೆ. ಇದು ಸತ್ಯ ಅಲ್ವಾ ಸ್ವಾಮಿ? ಒಬ್ಬ ನಾಯಕ ನಟನಿಗೆ ಚಿತ್ರದ ಬೇರೆ ವಿಚಾರಗಳ ಬಗ್ಗೆನೂ ತಲೆ ಕೆಡಿಸ್ಕೋಬೇಕು ಅಂದರೆ ಆತ ಅಭಿನಯವನ್ನು ಯಾವಾಗ ಮಾಡಬೇಕು ಹೇಳಿ? ಹಾಗಾದರೆ ಇದು ರಾಜ್ಕುಮಾರ್ ಅವರನ್ನು ಬೇಡದ ವಿಚಾರಗಳಿಗೆ ನಾವು ಹೇಗೆಲ್ಲ ಎಳೆದು ತರ್ತಾ ಇದ್ವು ಅನ್ನೋದಕ್ಕೆ ಒಂದು ನಿದರ್ಶನ. ಇನ್ನು ರಾಜ್ಕುಮಾರ್ ಅವರು ಬೇರೆ ಕಲಾವಿದರನ್ನು ಬೆಳೆಯೋದಕ್ಕೆ ಬಿಡ್ತಿರಲಿಲ್ಲ ಅನ್ನೋ ಒಂದು ಆಪಾದನೆ ಇದೆಯಲ್ಲ, ಇದಂತೂ ನಾನು ಈಗಾಗಲೇ ಹೇಳಿದ ಪ್ರಕರಣಕ್ಕಿಂತ ಇನ್ನೂ ತುಂಬ ಹಾಸ್ಯಾಸ್ಪದವಾದದ್ದು. ಯಾಕೆಂದರೆ ರಾಜ್ಕುಮಾರ್ ಅವರು ಆರಂಭದಿಂದ ಹೇಳ್ತಾ ಇದ್ದಿದ್ದೇನು ಅಂದರೆ,
ಇಡೀ ಕನ್ನಡ ಚಿತ್ರರಂಗ ನಾವೆಲ್ಲರೂ ಒಂದು ಕುಟುಂಬ ಇದ್ದ ಹಾಗೆ ನಾವೆಲ್ಲರೂ ಒಟ್ಟಿಗೆ ಹೋಗೋಣ, ಚಿತ್ರರಂಗವನ್ನು ಮುಂದಕ್ಕೆ ತಗೊಂಡು ಹೋಗೋಣ, ಅಭಿವೃದ್ಧಿಯ ಪಥದಲ್ಲಿ ನಡೆಸೋಣ, ಹೀಗೆ ಒಂದು ಕನಸನ್ನು ಕಂಡವರು ರಾಜ್ಕುಮಾರ್ ಅವರು. ಅವರ ಚಿತ್ರಗಳಲ್ಲಿ ನೀವು ಆರಂಭದಿಂದ ನೋಡಿದ್ರೆ ಎಂಥೆಂಥ ಕಲಾವಿದರು ಬಂದಿದ್ದಾರೆ. ನೀವು ನರಸಿಂಹರಾಜು, ಜಿ ವಿ ಅಯ್ಯರ್, ರಾಜ್ಕುಮಾರ್, ಅಶ್ವಥ್ ಇವರ ಸಂಗತಿಗಳನ್ನು ಬಿಟ್ಬಿಡಿ, ಬಾಲಕೃಷ್ಣ ಇವರನ್ನೆಲ್ಲ ಬಿಟ್ಬಿಡಿ, ಬೇರೆ ಪೋಷಕ ಕಲಾವಿದರು ಬೇಲೂರು ರಾಘವೇಂದ್ರರಾಯರು, ಕುಪ್ಪುರಾಜ್ ಅಂತ ಒಬ್ಬರು ಕಲಾವಿದರು ಇದ್ದರು, ಅವರು ಶನಿ ಮಹಾದೇವಪ್ಪ, ಭಟ್ಟಿ ಮಹಾದೇವಪ್ಪ, ಭದ್ರಾಚಲಂ ಅವರು, ಹೀಗೆ ಸಂಪತ್ ಮೈಸೂರಿನ ರಂಗಭೂಮಿ ಕಲಾವಿದರು, ಎಂಥೆಂಥ ಕಲಾವಿದರನ್ನು ರಾಜ್ಕುಮಾರ್ ಅವರು ತಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋದರು, ಅದರಿಂದಾಗಿ ಕನ್ನಡದಲ್ಲಿ ಎಂಥೆಂಥ ಚಿತ್ರರತ್ನಗಳು ತಯಾರಾದವು, ಇವೆಲ್ಲವೂ ನಮ್ಮ ಮುಂದೆ ಸಾಕ್ಷಿಯಾಗಿದೆ. ರಾಜ್ಕುಮಾರ್ ಅವರ ಚಿತ್ರಗಳಲ್ಲಿ ಒಂದು ಕಾಲಘಟ್ಟದ ನಂತರ ಕೆಲವು ಕಲಾವಿದರು ಅಭಿನಯಿಸಲಿಲ್ಲ ಯಾಕೆ ಅಂತ ಕೆಲವರು ಪ್ರಶ್ನೆಗಳನ್ನು ಎತ್ತುತ್ತಾರೆ. ಈ ಪ್ರಶ್ನೆಗೂ ಇತಿಹಾಸದಲ್ಲೇ ಉತ್ತರ ಇದೆ ಸ್ವಾಮಿ. ರಾಜ್ಕುಮಾರ್ ಅವರು ಚಿತ್ರರಂಗಕ್ಕೆ ಬಂದಿದ್ದು 1954 ಸರಿಸುಮಾರು ಅದೇ ಸಂದರ್ಭದಲ್ಲಿ ಉದಯಕುಮಾರ್ ಹಾಗೂ ಕಲ್ಯಾಣ್ ಕುಮಾರ್ ಇವರು ಕೂಡ ಒಂದೆರಡು ವರ್ಷಗಳ ಅಂತರದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಬರ್ತಾರೆ. ಮೂರೂ ಜನ ನಾಯಕರಾಗಿ ಪರಿಚಿತರಾದವರು. ಅದಾದ ಮೇಲೆ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಕಲ್ಯಾಣ್ ಕುಮಾರ್ ಅವರು ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ, ಉದಯಕುಮಾರ್ ಅವರು ಅಭಿನಯಿಸಿದ್ದಾರೆ. ಈ ಮೂರೂ ಜನ ಸೇರಿ ಬುಧಾನ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಇವೆಲ್ಲವನ್ನು ನಾವು ಈಗಾಗಲೇ ಹೇಳಿದ್ದೀವಿ. ಉದಯಕುಮಾರ್ ಅವರು ರಾಜ್ಕುಮಾರ್ ಅವರ ಚಿತ್ರಗಳಲ್ಲಿ ಮುಂದೆ ವಿಲನ್ ಆಗಿ ಕಾಣಿಸ್ಕೋತಾರೆ. ಇವರಿಬ್ಬರ ಜೋಡಿ ತುಂಬ ಪಾಪ್ಯುಲರ್ ಆಗುತ್ತೆ, ಕನ್ನಡ ಚಿತ್ರರಸಿಕರಿಗೆ ಒಂದು ರಸದೌತಣವೇ ಸಿಗುತ್ತೆ. ಐತಿಹಾಸಿಕ ಚಿತ್ರಗಳು, ಸಾಮಾಜಿಕ ಚಿತ್ರಗಳು, ಜಾನಪದ ಶೈಲಿಯ ಚಿತ್ರಗಳು, ಇದರಲ್ಲಿ ನಮ್ಮ ಉದಯಕುಮಾರ್ ಅವರು ಕೇವಲ ವಿಲನ್ ಅಷ್ಟೇ ಅಲ್ಲ, ಪೋಷಕ ಕಲಾವಿದರಾಗಿ ಕೂಡ ಮಿಂಚುತ್ತಾರೆ. ಆದರೆ ಉದಯಕುಮಾರ್ ಅವರಿಗೆ ಬೇರೆ ಬೇರೆ ರೀತಿಯ ಆಕಾಂಕ್ಷೆಗಳಿರುತ್ತೆ. ಅವರು ತಮಿಳಿನಲ್ಲಿ ಎಮ್ ಎ ತಿರುಮುಗಮ್ ಅಂತ ಅವರ ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ತೆಲುಗಿನಲ್ಲಿ ಎನ್ ಟಿ ರಾಮರಾವ್ ಅವರ ಪರಿಚಯ ಆಗುತ್ತೆ. ಅಲ್ಲಿಂದ ಶ್ರೀಕೃಷ್ಣ ಪಾಂಡವೀಯಂ, ಸೀತಾರಾಮ ಕಲ್ಯಾಣ ಈ ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಹೀಗೆ ಉದಯಕುಮಾರ್ ಅವರು ಸುಮಾರು 20 ತಮಿಳು ತೆಲುಗು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅದೇ ಸಂದರ್ಭದಲ್ಲಿ ಕಲ್ಯಾಣ್ ಕುಮಾರ್ ಅವರಿಗೆ ತಮಿಳು ಚಿತ್ರರಂಗದಿಂದ ಅವಕಾಶಗಳು ಬರುತ್ತೆ. ನೆಂಜಿಲ್ವರು ಆಲಯಂ, ಹೀಗೆ ಅನೇಕ ಚಿತ್ರಗಳಲ್ಲಿ ಅವರು ಕೂಡ ಒಂದು 20-22 ತಮಿಳು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಹೀಗೆ ಉದಯಕುಮಾರ್ ಹಾಗೂ ಕಲ್ಯಾಣ್ ಕುಮಾರ್ ಅವರು ಬೇರೆ ಭಾಷೆಯತ್ತ ಮುಖ ಮಾಡಿದ್ರಿಂದಾಗಿ ರಾಜ್ಕುಮಾರ್ ಅವರಿಗೆ ಇಲ್ಲಿ ಅವಕಾಶಗಳು ಹೆಚ್ಚಾಗೋಕ್ಕೆ ಪ್ರಾರಂಭ ಆಯಿತು. ಹಾಗೆ ನೋಡಿದ್ರೆ ರಾಜ್ಕುಮಾರ್ ಅವರೇ ತಮ್ಮ ಎರಡನೇ ಚಿತ್ರ ತೆಲುಗು ಚಿತ್ರ ಕಾಳಹಸ್ತಿ ಮಹಾತ್ಯಂ, ಆ ಚಿತ್ರವನ್ನು ಅವರು ಯಾಕೆ ಮಾಡ್ತಾರೆ ಅಂದರೆ ತಮಗೆ ಪಿತೃಸಮಾನರಾದಂಥ ಎಚ್ ಎಲ್ ಎನ್ ಸಿಂಹ ಅವರು ಹಾಗೂ ತಮಗೆ ಚಿತ್ರರಂಗದಲ್ಲಿ ಕರೆದು ಅವಕಾಶವನ್ನು ಕೊಟ್ಟಂಥ ಎ ವಿ ಮೇಯಪ್ಪನವರು ಇವರ ಒತ್ತಾಯಕ್ಕೆ ಮಣಿದು ಅವರು ತಮ್ಮ ಎರಡನೇ ಚಿತ್ರವನ್ನು ತೆಲುಗು ಚಿತ್ರವಾಗಿ ಅಭಿನಯಿಸ್ತಾರೆ. ಆ ಚಿತ್ರದಲ್ಲಿ ಕೂಡ ತಮ್ಮ ಪ್ರತಿಭೆಯನ್ನು ಧಾರೆ ಎರೆದು ಆ ಚಿತ್ರ ಕೂಡ ಯಶಸ್ವಿ ಆಗುತ್ತೆ. ಆದರೆ ಅದಾದ ಮೇಲೆ ರಾಜ್ಕುಮಾರ್ ಅವರಿಗೆ ಕನ್ನಡದಲ್ಲಿ ಅವಕಾಶಗಳು ಹೆಚ್ಚಾಗೇನೂ ಬರೋದಿಲ್ಲ, ಆರಂಭದ ವರ್ಷಗಳಲ್ಲಿ ತುಂಬ ಕಡಿಮೆನೇ ಇರುತ್ತೆ. ಅಂಥ ಸಂದರ್ಭದಲ್ಲಿ ಕೂಡ ಅವರಿಗೆ ಯಾವುದೋ ಒಂದು ಇಂಟ್ಯೂಷನ್ ಹೇಳುತ್ತೆ, ನಾನು ಇನ್ನು ಬೇರೆ ಭಾಷೆಗೆ ಹೋಗಬಾರ್ದು, ಮುಂದೆ ಯಾವತ್ತೂ ಬೇರೆ ಭಾಷೆಯ ಕಡೆ ಗಮನ ಕೊಡೋದಿಲ್ಲ. ಹಾಗಾಗಿ ರಾಜ್ಕುಮಾರ್ ಅವರು ಕನ್ನಡದಲ್ಲಿ ನಟ ಸಾರ್ವಭೌಮರಾಗಿ ಬೆಳೀತಾರೆ. ನೋಡಿ, ಒಂದು ಪ್ರಕರಣ ಇಲ್ಲಿ ಸಾಂದರ್ಭಿಕವಾಗಿ ಹೇಳಬೇಕಾಗತ್ತೆ. ಕೂಲಿ ಚಿತ್ರದ ಸಂದರ್ಭದಲ್ಲಿ ಅಮಿತಾಬ್ ಬಚ್ಚನ್ ಅವರು ಬೆಂಗಳೂರಿನಲ್ಲಿದ್ದರು. ಅವರು ರಾಜ್ಕುಮಾರ್ ಅವರಿಗೆ ತುಂಬ ಒಳ್ಳೆಯ ಮಿತ್ರರು. ಅವರು ರಾಜ್ಕುಮಾರ್ ಅವರನ್ನು ಪರಿಪರಿಯಾಗಿ ಕೇಳ್ಕೊತಾರೆ, ನನ್ನ ಕೂಲಿ ಚಿತ್ರದಲ್ಲಿ ನೀವು ಒಂದು ಪಾತ್ರವನ್ನು ಮಾಡಿ. ಪಾತ್ರ ಅಂದರೆ ನಿಮಗೆ ಯಾವುದೋ ಒಂದು ಬೇರೆ ಪಾತ್ರವನ್ನು ಕೊಡಲ್ಲ ನಾನು, ನೀವು ರಾಜ್ಕುಮಾರ್ ಅವರಾಗಿಯೇ ಇಲ್ಲಿ ಕಾಣಿಸ್ಕೊಳ್ಳಿ, ನೀವು ರೈಲಿನಲ್ಲಿ ಬಂದು ಇಳಿತೀರಿ, ನಾನು ನಿಮ್ಮ ಲಗೇಜನ್ನು ಹೊತ್ಕೊಂಡು ಬರ್ತೀನಿ, ನನ್ನ ನಿಮ್ಮ ಮಧ್ಯೆ ಸಂಭಾಷಣೆ ಕೂಡ ಕನ್ನಡದಲ್ಲೇ ಇರುತ್ತೆ, ದಯವಿಟ್ಟು ಒಪ್ಕೊಳ್ಳಿ ಅಂತ ಹೇಳ್ತಾರೆ. ಆದರೆ ನೋಡಿ, ರಾಜ್ಕುಮಾರ್ ಎಷ್ಟೇ ಸಜ್ಜನರಾಗಲಿ ವಿನಯವಂತಿಕೆ ಆಗಲಿ, ಕನ್ನಡದ ವಿಚಾರ ಬಂದಾಗ ಅವರು ಬಹಳ ನಿಷ್ಠುರವಾದಿಗಳಾಗ್ತಾಯಿದ್ರು. ಅವ್ರು ಹೇಳ್ತಾರೆ ಅಮಿತಾಬ್ ಬಚ್ಚನ್ ಅವರಿಗೆ, ಯಾವುದೇ ಕಾರಣಕ್ಕೂ ನಾನು ಬೇರೆ ಭಾಷೆಯಲ್ಲಿ ಅಭಿನಯಿಸೋದಿಲ್ಲ, ನನ್ನನ್ನು ಕರಿಬೇಡಿ ಅಂತ ವಿಶ್ವಾಸಪೂರ್ವಕವಾಗಿ ಕೇಳ್ಕೊತಾರೆ. ಅಮಿತಾಬ್ ಬಚ್ಚನ್ ಅವರು ಕೂಡ ಅಲ್ಲಿಂದ ಮುಂದೆ ಕೂಡ ರಾಜ್ಕುಮಾರ್ ಅವರಿಗೆ ಒಳ್ಳೆಯ ಮಿತ್ರರಾಗಿ ಉಳ್ಕೋತಾರೆ. ಇದು ರಾಜ್ಕುಮಾರ್ ಅವರ ಕನ್ನಡ ಪ್ರೇಮ. ಅವರು ಕನ್ನಡಕ್ಕಾಗಿ ಉಳ್ಕೊಂಡ್ರು, ಕನ್ನಡದಲ್ಲಿಯೇ ಮುಂದುವರೆದ್ರು, ಹಾಗಾಗಿ ಇಲ್ಲಿ ಉತ್ತಮವಾದ ಚಿತ್ರಗಳು ತಯಾರಾದವು. ಇಷ್ಟಾದರೂ ಕೂಡ ರಾಜ್ಕುಮಾರ್ ಅವರು ಒಂದು ಆಲದ ಮರ, ಅದರ ಕೆಳಗೆ ಏನೂ ಬೆಳೆಯೋದಿಲ್ಲ, ಅವ್ರು ಯಾರನ್ನೂ ಬೆಳೆಯೋಕೆ ಬಿಡೋದಿಲ್ಲ ಅಂತ ವಿರೋಧಿಗಳು ಹೇಳ್ತಾರಲ್ಲ, ಅವರಿಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಸ್ವಾಮಿ, ನೀವು ಹೇಳೋ ರೀತಿ ರಾಜ್ಕುಮಾರ್ ಅವರ ಕಪಿಮುಷ್ಟಿಯಲ್ಲಿ ಕನ್ನಡ ಚಿತ್ರರಂಗ ಇದ್ದಿದ್ದೇ ಹೋದಾದರೆ
ಕನ್ನಡ ಚಿತ್ರರಂಗದ ಅನೇಕ ಪ್ರಥಮಗಳನ್ನು ಈಗ ನಾನು ಹೇಳ್ತೀನಿ. ಅದು ರಾಜ್ಕುಮಾರ್ ಅವರ ಹೆಸರಿನಲ್ಲೇ ಇರಬೇಕಾಗಿತ್ತಲ್ವ? ಕನ್ನಡದ ಮೊದಲ ವರ್ಣಚಿತ್ರ ಅಮರ ಶಿಲ್ಪಿ ಜಕಣಾಚಾರಿ, ವಾಸ್ತವವಾಗಿ ರಾಜ್ಕುಮಾರ್ ಅವರು ಅದರಲ್ಲಿ ಅಭಿನಯ ಮಾಡಬೇಕಾಗಿತ್ತು. ಆದರೆ ಕೊನೆ ಗಳಿಗೆಯಲ್ಲಿ ಅದು ಕಲ್ಯಾಣ್ ಕುಮಾರ್ ಅವರ ಪಾಲಾಗುತ್ತೆ. ಆ ವಿಚಾರವನ್ನು ರಾಜ್ಕುಮಾರ್ ಅವರು ತಾವು ಜೀವಂತವಾಗಿ ಇರುವವರೆಗೆ ಯಾರ ಹತ್ರವೂ ಪ್ರಸ್ತಾಪ ಮಾಡೋದಿಲ್ಲ. ಅದು ಕಲ್ಯಾಣ್ ಕುಮಾರ್ ಅವರ ದಾಖಲೆಯಾಗಿ ಉಳಿದಿದೆ. ಅದೇ ರೀತಿಯಾಗಿ ಕನ್ನಡದ ಮೊದಲನೇ ಸಾಮಾಜಿಕ ವರ್ಣಚಿತ್ರ, ಅದೇ ವಿಕ್ರಮ್ ಪ್ರೊಡಕ್ಷನ್ಸ್ ಅವರು ತೆಗೆದಿದ್ದು, ಉದಯಕುಮಾರ್ ನಾಯಕತ್ವದಲ್ಲಿ, ಬಲೆ ಬಸವ. ಕನ್ನಡದ ಮೊದಲ ಸಿನಿಮಾಸ್ಕೋಪ್ ವರ್ಣಚಿತ್ರ ಯಾವುದು ಹೇಳಿ ಸ್ವಾಮಿ? ಸೊಸೆ ತಂದ ಸೌಭಾಗ್ಯ, ವಿಷ್ಣುವರ್ಧನ್ ಅವರು ಅದರ ನಾಯಕರು. ವಿದೇಶದಲ್ಲಿ ಚಿತ್ರಿತವಾದ ಕನ್ನಡದ ಮೊದಲನೇ ಚಿತ್ರ ಸಿಂಗಾಪುರ್ನಲ್ಲಿ ರಾಜಕುಳ್ಳ, ಒನ್ಸ್ ಅಗೈನ್ ಅದರ ನಾಯಕರು ಕೂಡ ವಿಷ್ಣುವರ್ಧನ್ ಅವರು. ಇನ್ನು ಕನ್ನಡದ ಪ್ರಥಮ 70 mm ಚಿತ್ರ ಶರವೇಗದ ಸರದಾರ, ಅದರ ನಾಯಕರು ಕುಮಾರ್ ಬಂಗಾರಪ್ಪನವರು. ಈ ವಿರೋಧಿಗಳು ಹೇಳೋ ಹಾಗೆ ರಾಜ್ಕುಮಾರ್ ಅವರು ಯಾರನ್ನೂ ಬೆಳೆಯೋಕೆ ಬಿಡೋದಿಲ್ಲ, ಎಲ್ಲವೂ ತಮಗೇ ಬೇಕು ಅಂತ ಹೇಳೋರಾಗಿದ್ದರೆ ಅವರಿಗಿದ್ದ ಪ್ರತಿಭೆಗೆ ಈ ಎಲ್ಲ ಪ್ರಥಮಗಳನ್ನು ಅವರು ತಮ್ಮ ಹೆಸರಿನಲ್ಲೇ ಮಾಡ್ಕೋಬೋದಾಗಿತ್ತಲ್ವಾ? ಇದರಿಂದಲೇ ಗೊತ್ತಾಗುತ್ತೆ ಅವರು ಯಾವುದೇ ಒಂದು ವಿವಾದಾಸ್ಪದ ವಿಚಾರಕ್ಕೆ ತಲೆ ಹಾಕಿದವರಲ್ಲ, ತಮ್ಮ ಪಾಡಿಗೆ ತಾವು ತಪಸ್ಸಿನ ಹಾಗೆ ಚಿತ್ರ ಅಭಿನಯವನ್ನು ನಡೆಸ್ಕೊಂಡು ಹೋದವರು. ವಿನಾಕಾರಣವಾಗಿ ವಿರೋಧಿಗಳು ಅವರ ಹೆಸರನ್ನ ಕೆಡಿಸಬೇಕು ಅಂತ ಈ ಅಪಪ್ರಚಾರವನ್ನು ಮಾಡ್ತಾ ಇದ್ರು ಅನ್ನೋದು ಒಂದು ಚಿಕ್ಕ ಮಗುವಿಗೂ ಕೂಡ ಮನದಟ್ಟಾಗುವಂಥ ವಿಚಾರ. ಈ ಎಲ್ಲ ಪ್ರಥಮಗಳ ಜೊತೆಗೆ ಒಬ್ಬ ನಟನ ಕನಸಾದಂಥ ರಾಷ್ಟ್ರ ಪ್ರಶಸ್ತಿ ಇದೆಯಲ್ಲ, ಇದನ್ನು ರಾಜ್ಕುಮಾರ್ ಅವರು ಪಡೆಯೋದಕ್ಕೆ ಸಾಧ್ಯ ಇರಲಿಲ್ವಾ? ನೋಡಿ, ತಮ್ಮ ಪ್ರಥಮ ಚಿತ್ರದಲ್ಲೇ ಎಂ ವಿ ವಾಸುದೇವರಾವ್ ಅವರು ಕೂಡ ರಾಜ್ಕುಮಾರ್ ಅವ್ರ ಜೊತೆ ಗುಬ್ಬಿ ಕಂಪನಿಯಲ್ಲಿ ಕೆಲಸ ಮಾಡಿದವರು. ತಮ್ಮ ಮೊದಲನೇ ಚಿತ್ರಕ್ಕೆ ಚೋಮನ ದುಡಿಯಲ್ಲಿ ಅವರು ರಾಷ್ಟ್ರ ಪ್ರಶಸ್ತಿಯನ್ನು ತಗೊಳ್ತಾರೆ. ರಾಷ್ಟ್ರ ಪ್ರಶಸ್ತಿಗೆ ತನ್ನದೇ ಆದ ಬೇರೆ ಬೇರೆ ರೀತಿಯಾದ ಕ್ರೈಟೀರಿಯಾಗಳಿದೆ ಅಂತ ನಾನು ಆವಾಗಲೇ ಹೇಳಿದೆ. ರಾಜ್ಕುಮಾರ್ ಅವರು ಮನಸ್ಸು ಮಾಡಿದ್ದಿದ್ದರೆ ಆ ಪ್ರಶಸ್ತಿಯನ್ನು ಯಾವತ್ತೋ ತಗೋಬೋದಾಗಿತ್ತು. ಅಂದರೆ ಲಾಬಿ ಮಾಡಿ ಯಾವುದನ್ನು ತನ್ನದಾಗಿಸಿಕೊಳ್ಳುವಂಥ ಒಂದು ಮನೋಭಾವ ರಾಜ್ಕುಮಾರ್ ಅವರಲ್ಲಿ ಇರಲಿಲ್ಲ. ದಯವಿಟ್ಟು ಅವರ ಬಗ್ಗೆ ಅಪಪ್ರಚಾರವನ್ನು ಮಾಡಬೇಡಿ ಅಂತ ಕಳಕಳಿಯಿಂದ ಕೇಳಿ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.